ಇದೆ ನಮ್ಮ ಸಂಬರ್ ಪ್ಯಾಲೇಸ್ ಅವನ ಕೈ ಕೊಳಕ ಮಣ್ಣ ಕಡ್ಯಾ ನಮ್ಮಮ್ಮ ಪ್ರೀತಿ ಇಂದ ಕೊಟ್ಟು ದುಡ್ನೇ ಕದ್ದು ಬಿಡ್ನಲ್ಲ ಓ ಅದ ಇರ್ಲಿ ಬಿಡ ಸಂಪಾದನೆ ಮಾಡಿದ್ರೆ ಆಯ್ತು ಬಾ ನೋಡ್ರಮ್ಮ ಮೊದಲನೇ ಸಾರಿ ನೀ ನಮ್ಮನೆಗೆ ಬರ್ತಾ ಇದ್ಯಾ ಒಳ್ಳೆದಾಗ್ಲಿ ಅಂತ ದೇವರ ಕೈ ಮುಗಿದು ಬಲಗಾಲಿಟ್ಟು ಒಳಗೆ ಬಾ ಕಾಲಿಟ್ಟೆ ಕತ್ತಲು ಕುಳಿದಿನಿ ಕೃಷ್ಣ ಯಾರಿ ಗೋವಿಂದ ನನ್ನ ಹೆಸರು ಗೋವಿಂದ ಅಲ್ಲ ಬಿಡಿ ರಾಮ ಕಾಶ್ಯಪ ಗೋತ್ರ ಉತ್ತರ ಬಾದಾನ ಕ್ಷೇತ್ರ ಮೀನ ರಾಶಿ ಎರಡನೇ ಪಾದ ನಿಮ್ಮತ್ರ ತೆಂಗಿನಕಾಯಿ ಇದೆಯಾ ತೆಂಗಿನಕಾಯಿ ಯಾಕ ಗೋವಿಂದ ಅರ್ಚನೆ ಮಾಡಕ್ಕೆ ಗೋವಿಂದ ಹಂಗೆ ಬಾಳೆಹಣ್ಣು ಹಾಲು ಕೊಟ್ಟುಬಿಟ್ರೆ ಪಂಚಾಮೃತ ಅಭಿಷೇಕನೂ ಮಾಡಿಬಿಡ್ತೀನಿ ಇವತ್ತು ಒಳ್ಳೆ ಪಂಚಮಿ ತಿಥಿ ಗೋವಿಂದನವರೇ ಇವನು ನನ್ನ ಚಡ್ಡಿ ದೋಸ್ತ ಹಳ್ಳಿಯಿಂದ ಬಂದಿದ್ದಾನೆ ಕೆಲಸ ಹುಡುಕೊಂಡು ಇನ್ಮೇಲೆ ಇವನು ನನ್ನ ಜೊತೆಗೆ ಇರ್ತಾನೆ ಕಂತಿಗೆ ತಕ್ಕ ಬಂತೆ ಅಂದ ಹಾಗೆ ನೀನೇ ನಿರುದ್ಯೋಗಿ ನಿನಗೆ ಕೆಲಸ ಇಲ್ಲ ಅಂದ ಮೇಲೆ ನಿನ್ನ ಜೊತೆ ಈ ದಂಡಪಿಂಡ ಬೇರೆ ಇರ್ತಾನ ಒಟ್ಟಿನಲ್ಲಿ ಇವನು ಇಲ್ಲಿರೋದಕ್ಕೆ ನಾ ಬಿಡೋದಿಲ್ಲ ಗೋವಿಂದ ನಾನು ಬಿಡೋದಿಲ್ಲ ಗೋವಿಂದ ಅಂತ ಹೇಳಕ್ ನೀನು ಯಾರು ಗೋವಿಂದ ರಮ ಇವರು ನಮ್ಮನೆ ಓನರ್ ಅಂಗ ಗ್ಲಾಡ್ ಟು ಮೀಟ್ ಯು ಈ ಕೈ ಕೊಡೋದ್ ಮಾತ್ರ ನನ್ನದ ಇಟ್ಕೋಬೇಡ ಒಟ್ಟಿನಲ್ಲಿ ನೀನು ಇಲ್ಲಿರೋದಕ್ಕೆ ನಾನು ಬಿಡೋದಿಲ್ಲ ಗೋವಿಂದ ಗೋವಿಂದಪ್ಪನವರೇ ನೀವು ನನಗೆ ಒಂದು ವಾರ ಟೈಮ್ ಕೊಟ್ಟಿದ್ದೀರಾ ಬಾಡಿಗೆ ಕಟ್ಟಕ್ಕೆ ಇನ್ನು ಒಂದು ದಿನಾನೂ ಆಗಿಲ್ಲ ಇನ್ನು 7 ದಿನ ಬಾಕಿ ಇದೆ ಅಷ್ಟರಲ್ಲಿ ಬಾಡಿಗೆ ಕೊಡ್ತೀನಿ 7 ದಿನ ಯಾಕೆ 7 ಗಂಟೆಲ ಆಗಬಾರದಲ್ಲ ಆಗೋಬಿಡುತ್ತೆ ಅದೇ ಮತ್ತೆ ಅಲ್ವೋ 7 ಸೆಕೆಂಡಲ್ಲಿ ಅಮೆರಿಕನ್ ಬಿಲ್ಡಿಂಗ್ ಗೆ ಕುಸಿದು ಬಿದ್ದೋಯ್ತಂತೆ ಅಲ್ಲಿವರೆಗೂ ಯಾಕೆ ಹೋಗ್ತೀಯಾ 7 ಸೆಕೆಂಡಲ್ಲಿ ಇವರೇ ಗೊಟಕನ್ ಬಿಡಬಹುದು ಹೌದು ಮಾತಿನ ವರ್ಷಗಂಗ ಅಂದೆ ನೋಡಿ ಗೋವಿಂದಪ್ಪನವರೇ ಇವನಿಗೆ ಈ ಊರಲ್ಲಿ ನನ್ನ ಬಿಟ್ರೆ ಬೇರೆ ಯಾರು ಗೊತ್ತಿಲ್ಲ ಇವನು ನನ್ನ ಜೊತೆ ಇರ್ತಾನೆ ಆಯ್ತು ನೀನು ಹೇಳ್ತಿದ್ಯಾ ಅಂತ ನಾನು ಕೇಳ್ತಾ ಇದ್ದೀನಿ ಆದ್ರೆ ಗೋವಿಂದ ಇನ್ನು 7 ದಿನ ಬಾಕಿ ಇದೆ ಬಾಡಿಗೆ ಕೊಡಕ್ಕೆ ಕೊಟ್ಬಿಡಬೇಕು ಎಚ್ಚರಿಕೆ ಆಯ್ತು ಗೋವಿಂದ ತಿರುಪತಿ ಗಿರಿ ಬಾ ಥ್ಯಾಂಕ್ಸ್ ಗೋವಿಂದ ಶ್ರೀ ವೆಂಕಟೇಶ ವೆಂಕಟೇಶ ಶ್ರೀ ವೆಂಕಟೇಶ ಬಲಗಾಲು ಬಲಗಾಲು ಅಪ್ಪ ಗಣೇಶ ನಾವು ಕೆಲಸ ಹುಡುಕಕ್ಕೆ ಇಂದ ಹೋಗ್ತಾ ಇದ್ದೀವಿ ನಮ್ಮ ಈ ಪ್ರಯತ್ನದಲ್ಲಿ ಯಶಸ್ಸಿಗೋ ಹಾಗೆ ಮಾಡಪ್ಪ ರಾಮು ಏನಪ್ಪ ತಗೋ ಸ್ವೀಟ್ ತಿನ್ನು ಅರೆ ಅರೆ ಕೆಲಸ ಸಿಕ್ತನಾ ಇಲ್ಲ ಮತ್ತೆ ಏನಾದ್ ಗೊತ್ತೇನಾ ದಾರಿ ನಡ್ಕೊಂಡ್ ಬರ್ತಾ ಇದ್ದೆ ತುಂಬಾ ಹೊಟ್ಟೆ ಹಸಿತಾಯ್ತು ಆ ಕಡೆ ಈ ಕಡೆ ನೋಡಿದೆ ಒಂದ್ ಛತ್ರ ಕಾಣಿಸ್ತು ಸರಿ ನಾನು ಗಂಡಿನ ಕೊಡೋಣ ಅಂತ ಹೇಳ್ಕೊಂಡು ಅಲ್ಲಿ ಹೋಗಿ ಊಟ ಮಾಡಿದೆ ಅಲ್ಲಿ ನೀನ್ ನೆನಪಾಯ್ತು ಸ್ವೀಟ್ ತಗೊಂಡ್ ಬಂದೆ ಇದಿರ್ಲಿ ನೀನ್ ಇತ್ತ ಏನೋ ಇದು ಸ್ವೀಟ್ಸ್ ನಿನ್ ಕೆಲಸ ಸಿಕ್ತಾ ಅಲ್ಲೊಂದ್ ಕಡೆ ವೈಕುಂಠ ಸಮಾರಾಧನೆ ನಡೀತಾ ಇತ್ತು ಹಾಳದ ಹಸುವೆ ತಡೆಯಕ್ಕಾಗ್ಲಿಲ್ಲ ಹೋಗಿ ಊಟ ಮಾಡ್ಬಿಟ್ಟೆ ನಿನ್ ನೆನಪು ಬಂತು ಅದಕ್ಕೆ ಸ್ವೀಟ್ಸ್ ತಂದೆ ನಿನ್ನಂತ ಸ್ನೇಹಿತ ಸಿಕ್ಕಿರೋದು ನನ್ನ ಪುಣ್ಯ ಕಣೋ ನನಗೂ ಅಷ್ಟೇ ಕಣೋ ನನಗೂ ಅಷ್ಟೇ